ರಾಜ್ಯ ಬಿಜೆಪಿಯ ಬಿಗ್ ಎಕ್ಸ್ಕ್ಲೂಸಿವ್ ಸ್ಟೋರಿ ಇದು. ಇಬ್ಬರು ಪ್ರಮುಖ ನಾಯಕರಿಗೆ ಶಾಕ್ ನೀಡಲಾಗ್ತಾ ಇದೆ. ನ್ಯೂಸ್ ಐಟಿನಲ್ಲಿ ಸ್ಫೋಟಕ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ರಾಜ್ಯದ ಇಬ್ಬರು ಪ್ರಮುಖ ನಾಯಕರಿಗೆ ಬಿಜೆಪಿ ನಾಯಕರಿಗೆ ಶಾಕ್ ನೀಡಲಾಗ್ತಾ ಇದೆ. ನ್ಯೂಸ್ ಐಟಿನಲ್ಲಿ ಸ್ಫೋಟಕವಾದಂತಹ ಮಾಹಿತಿಯನ್ನ ನಾವು ನಿಮ್ಮ ಮುಂದೆ ಇಡ್ತಾ ಇದೀವಿ. ರಾಜ್ಯ ಬಿಜೆಪಿಯ ಬಿಗ್ ಎಕ್ಸ್ಕ್ಲೂಸಿವ್ ಆದಂತಹ ಸ್ಟೋರಿ ಇದು. ಇಬ್ಬರು ಪ್ರಮುಖ ನಾಯಕರಿಗೆ ಶಾಕ್ ನೀಡಲಾಗ್ತಾ ಇದೆ. ಯಾರು ಆ ಇಬ್ಬರು ನಾಯಕರು, ಯಾರಿಗೆ ಶಾಕ್ ನೀಡಲಾಗ್ತಾ ಇದೆ, ಈ ಒಂದು ಸ್ಫೋಟಕ ಮಾಹಿತಿಯನ್ನ ನಿಮ್ಮ ನ್ಯೂಸ್ ಐಟೀನ್ ಕನ್ನಡದಲ್ಲಿ ನಾವು ನಿಮ್ಮ ಮುಂದೆ ಇಡ್ತಾ ಇದೀವಿ. ಯಾರು ಆ ಇಬ್ಬರು ಬಿಜೆಪಿ ನಾಯಕರು, ಬಿಜೆಪಿಯಲ್ಲಿ ಏನೆಲ್ಲ ಆಗ್ತಾ ಇದೆ ಗೊತ್ತಾ? ನ್ಯೂಸ್ ಐಟಿನಲ್ಲಿ ಬಿಗ್ ಎಕ್ಸ್ಕ್ಲೂಸಿವ್ ಆದಂತಹ ಸ್ಟೋರಿಯನ್ನ ನಿಮ್ಮ ಮುಂದೆ ಇಡ್ತಾ ಇದೀವಿ. ಆ ಇಬ್ಬರು ನಾಯಕರಾದ್ರೂ ಯಾರು, ಯಾರಿಗೆ ಶಾಕ್ ಅನ್ನ ನೀಡ್ತಾ ಇದೆ ಇಲ್ಲಿ ಹೈಕಮಾಂಡ್ ಅನ್ನುವ ಪ್ರಶ್ನೆಗೆ ಉತ್ತರವನ್ನ ನೀಡ್ತೀವಿ. ಏನೆಲ್ಲ ಆಗ್ತಾ ಇದೆ ಬಿಜೆಪಿಯಲ್ಲಿ, ರಾಜ್ಯ ಬಿಜೆಪಿಯಲ್ಲಿ ಯಾರನ್ನ ಟಾರ್ಗೆಟ್ ಮಾಡಲಾಗಿದೆ, ಯಾರಿಗೆ ಶಾಕ್ ನೀಡಲಾಗಿದೆ, ಇದೆಲ್ಲದರ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತೀವಿ. ಕೆಲವೇ ಕ್ಷಣಗಳಲ್ಲಿ ಬಿಜೆಪಿಯಲ್ಲಿ, ರಾಜ್ಯ ಬಿಜೆಪಿಯ ಮೇಲೆ ಯಾವ ರೀತಿಯಾದಂತಹ ಒಂದು ಶಾಕ್ ಅನ್ನ ನೀಡೋದಕ್ಕೆ ಹೈಕಮಾಂಡ್ ಮುಂದಾಗಿದೆ ಅನ್ನೋದನ್ನ ಕೂಡ ತೋರಿಸ್ತೀವಿ. ಪ್ರಮುಖವಾಗಿ ಇಬ್ಬರು ನಾಯಕರಿಗೆ ಬಿಜೆಪಿ ಹೈಕಮಾಂಡ್ ಶಾಕ್ ಅನ್ನ ನೀಡೋದಕ್ಕೆ ಮುಂದಾಗಿದೆ. ಆ ಇಬ್ಬರು ನಾಯಕರು ಯಾರು? ಪ್ರಮುಖ ನಾಯಕರು, ಅವರು ಬಿಜೆಪಿಯಲ್ಲಿ ಗುರುತಿಸಿಕೊಂಡಿರುವಂತಹ ಪ್ರಮುಖ ನಾಯಕರು, ದಿಗ್ಗಜ ನಾಯಕರು. ಆ ಇಬ್ಬರು ನಾಯಕರಿಗೆ ಹೈಕಮಾಂಡ್ ಶಾಕ್ ಅನ್ನ ನೀಡೋದಕ್ಕೆ ಮುಂದಾಗಿದೆ. ಏನೆಲ್ಲ ಆಗ್ತಾ ಇದೆ ರಾಜ್ಯ ಬಿಜೆಪಿಯಲ್ಲಿ? ರಾಜ್ಯ ಬಿಜೆಪಿಯಲ್ಲಿ ಇರುವಂತಹ ಪ್ರಮುಖ ಆ ಇಬ್ಬರು ನಾಯಕರಿಗೆ ಯಾವ ರೀತಿಯಾದಂತಹ ಶಾಕ್ ಅನ್ನ ನೀಡೋದಕ್ಕೆ ಮುಂದಾಗಿದೆ ಹೈಕಮಾಂಡ್, ಅದರ ಎಕ್ಸ್ಕ್ಲೂಸಿವ್ ಆದಂತಹ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಇದೀವಿ. ರಾಜ್ಯ ಬಿಜೆಪಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಪ್ರಮುಖವಾಗಿ ಇಬ್ಬರು ನಾಯಕರನ್ನ ಟಾರ್ಗೆಟ್ ಮಾಡಲಾಗಿದೆ. ಯಾರು ಟಾರ್ಗೆಟ್ ಮಾಡಿರುವಂತಹ ಆ ಇಬ್ಬರು ಬಿಜೆಪಿ ನಾಯಕರು, ಹೈಕಮಾಂಡ್ ಇವರ ಮೇಲೆ ಗರಂ ಆದ್ರೂ ಆಗಿರೋದಾದ್ರೂ ಯಾಕೆ, ಇದೆಲ್ಲದರ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನ ಕೆಲವೇ ಕ್ಷಣಗಳಲ್ಲಿ ರಿವೀಲ್ ಮಾಡ್ತೀವಿ. ಆ ಇಬ್ಬರು ನಾಯಕರು ಇಲ್ಲಿ ಶಾಕ್ ಯಾವ ರೀತಿಯಾಗಿ ನೀಡ್ತಾ ಇದೆ ಹೈಕಮಾಂಡ್ ಅನ್ನೋದನ್ನ. ಇದೆಲ್ಲದರ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನ ನೀಡ್ತಾರೆ ನ್ಯೂಸ್ ಡೆಸ್ಕ್ ಇಂದ. ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ ನಮ್ಮ ಪ್ರತಿನಿಧಿ ರಮೇಶ್ ಹಿರೇಜಂಬುರು, ಹಾಗೆ ಬಳ್ಳಾರಿಯಿಂದ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ ನಮ್ಮ ಪ್ರತಿನಿಧಿ ಶರಣು ಹಂಪಿ. ಎಸ್ ಇವರಿಬ್ಬರಿಂದನೂ ಕೂಡ ಮಾಹಿತಿನ ಪಡ್ಕೊಳ್ತೀನಿ. ಅದಕ್ಕೂ ಮುಂಚೆ ಒಂದು ಈಗ ಬಿಗ್ ಬ್ರೇಕಿಂಗ್ ನ್ಯೂಸ್ ಅನ್ನ ನೋಡೋಣ. BSY ವಿರುದ್ಧ ಹೈಕಮಾಂಡ್ ಗರಂ, ಪಕ್ಷದಲ್ಲೇ BSY ಸೈಡ್ ಲೈನ್, ಪರ್ಯಾಯ ನಾಯಕ ಯಾರು? ನ್ಯೂಸ್ ಐಟಿನಲ್ಲಿ ಬಿಗ್ ಎಕ್ಸ್ಕ್ಲೂಸಿವ್ ಸ್ಟೋರಿ. ಬಿಜೆಪಿಯಲ್ಲಿ ಮೂಲೆ ಗುಂಪಾದ್ರ BSY, ಯಡಿಯೂರಪ್ಪ ಮೇಲೆ ಸಿಟ್ಟಾಗಿದೆಯಾ ಹೈಕಮಾಂಡ್ ಅನ್ನುವ ಪ್ರಶ್ನೆ ಎದ್ದಿದೆ. BSY ಮಾತಿಗೆ ಬೆಲೆಯೇ ಇಲ್ಲವಾಗಿದೆಯಾ ಅನ್ನುವ ಪ್ರಶ್ನೆ ಕಾಡ್ತಾ ಇದೆ. ಬಿಜೆಪಿಯಲ್ಲಿ ಮೂಲೆ ಗುಂಪಾಗಿದ್ದಾರ ರಾಜ್ಯದ ಪ್ರತಿಪಕ್ಷ ನಾಯಕ, ಹಾಗೆ ಬಿಜೆಪಿಯ ರಾಜ್ಯಾಧ್ಯಕ್ಷ ಆಗಿರುವಂತಹ ಯಡಿಯೂರಪ್ಪನವರು BSY ಮಾತಿಗೆ ಬೆಲೆನೇ ಇಲ್ಲದಂತಾಗಿದೆಯಾ ಅನ್ನುವ ಪ್ರಶ್ನೆ. ಬಿಜೆಪಿಯಲ್ಲಿ ಪ್ರಮುಖ ನಾಯಕ, ಬಿಜೆಪಿಯನ್ನ ರಾಜ್ಯದಲ್ಲಿ ಕಟ್ಟಿ ಬೆಳೆಸಿದಂತಹ ನಾಯಕ ಯಡಿಯೂರಪ್ಪನವರ ಮೇಲೆ ಹೈಕಮಾಂಡ್ ಸಿಟ್ ಆಗಿದೆಯಾ, ಅವರ ಮಾತಿಗೆ ಬೆಲೆನೇ ಸಿಗ್ತಾ ಇಲ್ವಾ ಅನ್ನುವ ಪ್ರಶ್ನೆ ಈಗ ಎದ್ದಿದೆ. ದೆಹಲಿ ಬಿಜೆಪಿ ನಾಯಕರು ಈಗ ಫುಲ್ ಗರಂ ಆಗಿದ್ದಾರೆ. BSY ಸಂಪರ್ಕದಲ್ಲಿ ಇಲ್ಲ ಅಮಿತ್ ಶಾ, ರಾಷ್ಟ್ರೀಯ ಅಧ್ಯಕ್ಷರು ನಿಧಾನವಾಗಿ ಸೈಡ್ ಲೈನ್ ಆಗ್ತಾ ಇದ್ದಾರಾ BS ಯಡಿಯೂರಪ್ಪನವರು ಅನ್ನುವ ಪ್ರಶ್ನೆ ಈಗ ಎದ್ದಿರುವಂತದ್ದು. ಪ್ರಮುಖವಾಗಿ ದೆಹಲಿ ಬಿಜೆಪಿ ನಾಯಕರು ಈಗ ಫುಲ್ ಗರಂ ಆಗಿದ್ದಾರೆ ಯಡಿಯೂರಪ್ಪನವರ ಮೇಲೆ. BSY ಸಂಪರ್ಕದಲ್ಲಿ ಇಲ್ಲ ಅಮಿತ್ ಶಾ ಅಂತ ಹೇಳಲಾಗ್ತಾ ಇದೆ. ನಿಧಾನವಾಗಿ ಸೈಡ್ ಲೈನ್ ಆಗ್ತಾ ಇದ್ದಾರ BSY, ನಿಧಾನವಾಗಿ ಸೈಡ್ ಲೈನ್ ಮಾಡ್ಲಾಗ್ತಾ ಇದೆಯಾ ಯಡಿಯೂರಪ್ಪನವರನ್ನ? ಯಡಿಯೂರಪ್ಪ ಈ ಸ್ಥಿತಿಗೆ ಕಾರಣ ಏನ್ ಗೊತ್ತಾ? BSY ವಿರುದ್ಧ ಹೈಕಮಾಂಡ್ ಆಕ್ರೋಶ ಯಾಕೆ ಅನ್ನೋದ್ರ ಬಗ್ಗೆನೂ ಕೂಡ
ನ್ಯೂಸ್ ಐಟಿನ್ ನಲ್ಲಿ ಬಿಜೆಪಿಯ ಇನ್ಸೈಡ್ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಏನ್ ಕಾರಣ ಅಂತ ನೋಡೋದಾದ್ರೆ ಸರ್ಕಾರ ರಚನೆಯಲ್ಲಿ ವಿಫಲ ಅನ್ನೋ ಆಕ್ರೋಶ ಆಪರೇಷನ್ ಆಡಿಯೋ ಕೇಸ್ನಿಂದ ಮುಜುಗರ ತಂದೊಟ್ಟಿತ್ತು. ಮತ್ತೊಂದ್ ಕಡೆ ಪಕ್ಷಕ್ಕೆ ಮುಜುಗರ ಅಂತ ಬಿಎಸ್ವೈ ವಿರುದ್ಧ ಸಿಟ್ಟಾಗಿದೆ ಹೈಕಮಾಂಡ್ ಅಂತ ಹೇಳಲಾಗ್ತಾ ಇದೆ. ಆಪರೇಷನ್ ಆಡಿಯೋ ಕೇಸ್ನಿಂದ ಪಕ್ಷಕ್ಕೆ ಮುಜುಗರ ಆಗಿದೆ, ಪಕ್ಷಕ್ಕೆ ಮುಜುಗರ ಅಂತ ಬಿಎಸ್ವೈ ವಿರುದ್ಧ ಸಿಟ್ಟನ್ನ ಹೊರಹಾಕಲಾಗಿರುವಂತದ್ದು. ಸೊ ಇದಕ್ಕೋಸ್ಕರನೇ ಅವರನ್ನ ಸೈಡ್ಲೈನ್ ಮಾಡಲಾಗ್ತಾ ಇದೆ. ಪುಲ್ವಾಮಾ ದಾಳಿಯನ್ನ ರಾಜಕೀಯ ಮಾಡಿದ್ದು, ಎಡವಟ್ಟಿನ ಮೇಲೆ ಎಡವಟ್ಟನ್ನ ಮಾಡಿಕೊಳ್ತಾ ಇದ್ದಾರೆ ಯಡಿಯೂರಪ್ಪನವರು. ಸೊ ಹೀಗಾಗಿ ಇದೇ ಕಾರಣಕ್ಕೆ ಯಡಿಯೂರಪ್ಪನವರ ವಿರುದ್ಧ ಸಿಟ್ಟು ಹೊರಹಾಕಲಾಗ್ತಾ ಇದೆ. ಇದೇ ಕಾರಣಕ್ಕೆ ಬಿಎಸ್ವೈ ಅವರನ್ನ ಸೈಡ್ಲೈನ್ ಮಾಡಲಾಗ್ತಾ ಇದೆ ಅಂತ ಹೇಳಲಾಗ್ತಾ ಇರುವಂತದ್ದು. ಯಾವುದೇ ವಿಚಾರ ಬಿಎಸ್ವೈ ಜೊತೆ ಚರ್ಚೆಯನ್ನ ಮಾಡ್ತಾ ಇಲ್ಲ. ರಾಜ್ಯ ಬಿಜೆಪಿಯಲ್ಲಿ ಕುಂದುತ್ತಿದೆಯಾ ಬಿಎಸ್ವೈ ಅವರ ವರ್ಚಸ್ಸು ಅನ್ನುವ ಪ್ರಶ್ನೆ ಕೂಡ ಈಗ ಎದ್ದಿರುವಂತದ್ದು. ಇದೇ ಕಾರಣಕ್ಕೆ ಬಿಎಸ್ವೈ ಹೈಕಮಾಂಡ್ ನಿಂದ ದೂರ ಆಗ್ತಾ ಇದ್ದಾರೆ. ಆ ಎರಡು ಪ್ರಮುಖವಾದಂತಹ ಕಾರಣ, ಒಂದು ಆಪರೇಷನ್ ಆಡಿಯೋ ವಿಚಾರ, ಮತ್ತೊಂದು ಪುಲ್ವಾಮಾ ದಾಳಿಯನ್ನ ಏರ್ ಸ್ಟ್ರೈಕ್ ಅನ್ನ ರಾಜಕೀಯಕ್ಕೆ ಬಳಸಿಕೊಳ್ಳೋದಕ್ಕೆ ಮುಂದಾಗಿದ್ದು, ಇವೆರಡೂ ಕೂಡ ಬಿಎಸ್ವೈಗೆ ಮಗ್ಗಲ ಮುಳ್ಳಾಗಿ ಕಾಡ್ತಾ ಇದೆ. ಹಾಗಾದ್ರೆ ಯಾರಿಗೆ ಮಣೆ ಹಾಕ್ತಾ ಇದೆ ಹೈಕಮಾಂಡ್ ಅಂತ ನೋಡೋದಾದ್ರೆ, ಬಿ ಎಲ್ ಸಂತೋಷ್ ಈಗ ಫುಲ್ ಆಕ್ಟಿವ್ ಆಗಿದ್ದಾರೆ. ರಾಜ್ಯದ ಎಲ್ಲಾ ವಿಚಾರಗಳು ಇವರ ಜೊತೆನೆ ಚರ್ಚೆ ಆಗ್ತಾ ಇದೆಯಂತೆ. ಪಕ್ಷದ ಸಂಘಟನೆ ಬಗ್ಗೆಯೂ ಕೂಡ ಬಿ ಎಲ್ ಸಂತೋಷ್ ಅವರ ಜೊತೆ ಹೈಕಮಾಂಡ್ ಚರ್ಚೆಯನ್ನ ಮಾಡ್ತಾ ಇದೆ ಅನ್ನೋದ್ರ ಬಗ್ಗೆ ಮಾಹಿತಿ ಲಭ್ಯವಾಗ್ತಾ ಇದೆ. ರಾಜ್ಯದ ಎಲ್ಲಾ ವಿಚಾರಗಳ ಬಗ್ಗೆನೂ ಕೂಡ ಬಿ ಎಲ್ ಸಂತೋಷ್ ಅವರ ಬಳಿನೇ ಮಾಹಿತಿಯನ್ನ ಕಲೆ ಹಾಕ್ತಾ ಇದೆ ಹೈಕಮಾಂಡ್. ರಾಜ್ಯದ ಸಂಪೂರ್ಣ ಮಾಹಿತಿಯನ್ನ ಕೊಡ್ತಾ ಇದ್ದಾರಂತೆ ಸಂತೋಷ್ ಅವರು. ಸಂತೋಷ್ ಮೇಲೆ ಈಗ ಹೈಕಮಾಂಡ್ಗೆ ನಂಬಿಕೆ ಹೆಚ್ಚಾಗಿದೆ. ಇಲ್ಲಿ ಪ್ರಮುಖವಾಗಿ ಅಯ್ಯಪ್ಪ ಪ್ರವೇಶ ಅಭಿಯಾನ ಸಕ್ಸಸ್ ಮಾಡಿದ್ರು ಇಲ್ಲಿ ಪ್ರಮುಖವಾಗಿ ಬಿ ಎಲ್ ಸಂತೋಷ್ ಅವರು. ಸೊ ಹೀಗಾಗಿ ನಂಬಿಕೆ ಜಾಸ್ತಿ ಆಗಿದೆ. ಈ ಸಕ್ಸಸ್ ಬಳಿಕ ಹೈಕಮಾಂಡ್ಗೆ ಸಂತೋಷ್ ಅವರು ಇನ್ನಷ್ಟು ಹತ್ತಿರವಾಗಿದ್ದಾರೆ. ಲೋಕ ಚುನಾವಣೆಯಲ್ಲೂ ಕೂಡ ಸಂತೋಷ್ಗೆ ಜವಾಬ್ದಾರಿಯನ್ನ ನೀಡುವಂತ ಸಾಧ್ಯತೆ ಕಂಡು ಬರ್ತಾ ಇದೆ. ಲೋಕತಂತ್ರಗಾರಿಕೆಯ ಜವಾಬ್ದಾರಿ ನೀಡುವಂತ ಸಾಧ್ಯತೆ ಕೂಡ ಕಂಡು ಬರ್ತಾ ಇರುವಂತದ್ದು. ಇಲ್ಲಿ ಪ್ರಮುಖವಾಗಿ ಈಗಾಗಲೇ ಫೀಲ್ಡ್ಗೆ ಇಳಿದಿದ್ದಾರಂತೆ ಸಂತೋಷ್ ಅಂತ ಹೇಳಲಾಗ್ತಾ ಇದೆ. ಬೆಂಗಳೂರು ದಕ್ಷಿಣ ಟಿಕೆಟ್ ವಿಚಾರವಾಗಿ ಚಾರ್ಜ್ ಅನ್ನ ವಹಿಸಿಕೊಳ್ಳುವಂತ ಸಾಧ್ಯತೆ ಇದೆ. ತೇಜಸ್ವಿನಿ ಸ್ಪರ್ಧೆಗೆ ವಿರೋಧಿಸಿದವರಿಗೆ ಫುಲ್ ಚಾರ್ಜ್ ಮಾಡಲಾಗ್ತಾ ಇದೆ ಬಿ ಎಲ್ ಸಂತೋಷ್ ಅವರ ಮುಖಾಂತರ. ಇಲ್ಲಿ ತೇಜಸ್ವಿನಿ ಅನಂತ್ ಕುಮಾರ್ ಅವರ ಪರವಾಗಿ ಮತ್ತು ಒಂದ್ ಕಡೆ ಬೆಂಗಳೂರು ದಕ್ಷಿಣದಲ್ಲಿ ಯಾವ ರೀತಿಯಾಗಿ ಗೆಲ್ಲಬೇಕು ಇದೆಲ್ಲದರ ಸ್ಟ್ರಾಟಜಿಯನ್ನ ಕೂಡ ಇವರೇ ರೂಪಿಸ್ತಾ ಇದ್ದಾರಂತೆ. ಇದ್ರ ಬಗ್ಗೆ ಮಾಹಿತಿಯನ್ನ ಪಡ್ಕೊಳ್ಳೋಣ. ಎಸ್ ರಮೇಶ್ ಹಿರೇಜ್ ಎಂಬರು, ಇಲ್ಲಿ ಯಡಿಯೂರಪ್ಪನವರು ಸೈಡ್ ಲೈನ್ ಆಗ್ತಾ ಇದ್ದಾರೆ, ಬಿ ಎಲ್ ಸಂತೋಷ್ ಅವರಿಗೆ ಮಣೆ ಹಾಕಲಾಗ್ತಾ ಇದೆ ಅಂತ ಹೇಳಲಾಗ್ತಾ ಇರುವಂತದ್ದು. ಯಾವ ರೀತಿಯಾದಂತ ಸ್ಟ್ರಾಟಜಿ ಇದು, ಯಾವ ರೀತಿಯಾಗಿ ವರ್ಕ್ಔಟ್ ಆಗಬಹುದು ಅಂತ ಪೃಥ್ವಿರಾಜ್, ಇಲ್ಲಿ ಯಡಿಯೂರಪ್ಪನವರು ಮತ್ತೆ ಬಿ ಎಲ್ ಸಂತೋಷ್ ಅವರ ನಡುವಿನ ಈ ಮುಸುಕಿನ ಗುದ್ದಾಟ ಇಂದು ನಿನ್ನೆಯದಲ್ಲ, ಸಾಕಷ್ಟು ವರ್ಷಗಳ ಹಿಂದಿನಿಂದಲೂ ಕೂಡ ಈ ಒಂದು ಮುಸುಕಿನ ಗುದ್ದಾಟ ನಡೀತಾ ಇರುವಂತದ್ದು. ಆದ್ರೆ ಈಗ ಚುನಾವಣೆ ಹತ್ತಿರ ಬರ್ತಾ ಇರುವಂತ ಹಿನ್ನೆಲೆಯಲ್ಲಿ ಆ ಒಂದು ಮುಸುಕಿನ ಗುದ್ದಾಟ ಮತ್ತಷ್ಟು ತಾರಕಕ್ಕೆ ಏರ್ತಾ ಇರುವಂತದ್ದು. ಅದಕ್ಕೆ ಪ್ರಮುಖ ಕಾರಣ ಬೆಂಗಳೂರು ದಕ್ಷಿಣ ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿ ಆಗಿರ್ತಕ್ಕಂತ ತೇಜಸ್ವಿನಿ ಅನಂತ್ ಕುಮಾರ್ ಅವರಿಗೆ ಟಿಕೆಟ್ ಕೊಡಬೇಕಾ ಬೇಡವಾ ಅನ್ನೋಂಥ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಮತ್ತೆ ಅವರಿಬ್ಬರ ನಡುವೆ ತಿಕ್ಕಾಟ ಶುರುವಾಗಿರುವಂಥದ್ದು. ಈಗಾಗಲೇ ಏನು ತೇಜಸ್ವಿನಿ ಅನಂತ್ ಕುಮಾರ್ ಅವರಿಗೆ ಟಿಕೆಟ್ ಅನ್ನ ಕೊಡಬೇಕು ಅನ್ನುವಂಥದ್ದು ಕೆಲವರ ಅಭಿಪ್ರಾಯ ಆಗಿದ್ರೆ, ಕೆಲವರಿಗೆ ಬೇಡ, ಅವರಿಗೆ ಬೇರೆಯವರಿಗೆ ಕೊಡೋಣ ಅನ್ನುವಂಥ ಹೊಸ ಅಭ್ಯರ್ಥಿಗಳನ್ನ ಹುಡುಕಿ ಅಲ್ಲಿ ಕಣಕ್ಕಿಳಿಸುವಂಥದ್ದು ಸೂಕ್ತ ಅನ್ನುವಂಥ ಮಾತುಗಳು ಕೂಡ ಪಕ್ಷದಲ್ಲಿ ಕೇಳಿ ಬರ್ತಾ ಇದ್ದಾವೆ. ಸೊ ಆ ಹಿನ್ನೆಲೆಯಲ್ಲಿ ತೇಜಸ್ವಿನಿ ಅನಂತ್ ಕುಮಾರ್ ಪರ ವಿರುದ್ಧವಾಗಿ ಈಗಾಗಲೇ ಆರ್ ಅಶೋಕ್ ಮತ್ತೆ ವಿಸೋಮಣ್ಣ ಇಬ್ಬರು ಕೂಡ ಬ್ಯಾಟಿಂಗ್ ಮಾಡ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಅದಕ್ಕೆ ಯಡಿಯೂರಪ್ಪನವರು ಕೂಡ ಸ್ವಲ್ಪ ಅವರ ಮನವಿಗಳನ್ನ ಆಲಿಸ್ತಿದ್ದಾರೆ ಅನ್ನುವಂತಹ ಏನು ಆರೋಪಗಳು ಕೇಳಿ ಬರ್ತಾ ಇದ್ದಾವೆ. ಆ ಹಿನ್ನೆಲೆಯಲ್ಲಿ ಏನು ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ ಆದಂತಹ ಬಿ ಎಲ್ ಸಂತೋಷ್ ಅವರು ಹೈಕಮಾಂಡ್ ನಾಯಕರ ಜೊತೆಯಲ್ಲಿ ಈಗಾಗಲೇ ಈ ಸಂಬಂಧಪಟ್ಟ ಹಾಗೆ ಮಾತುಕತೆಯನ್ನು ಕೂಡ ನಡೆಸಿರುವಂತದ್ದು. ಸೊ ಆ ಹಿನ್ನೆಲೆಯಲ್ಲಿ ತೇಜಸ್ವಿನಿ ಅನಂತ್ ಕುಮಾರ್ ಅವರಿಗೆ ಟಿಕೆಟ್ ಅನ್ನು ಕೊಡಬೇಕು ಅಂತೇಳಿ
ಸಂತೋಷ್ ಅವರು ಕೂಡ ಬ್ಯಾಟಿಂಗ್ ಮಾಡ್ತಾ ಇರುವಂತದ್ದು ಹೈಕಮಾಂಡ್ ಮಟ್ಟದಲ್ಲಿ. ಸೊ ಆ ಕಾರಣಕ್ಕಾಗಿ ಈ ಇಬ್ಬರು ನಾಯಕರ ನಡುವೆ ಒಂದು ರೀತಿ ಮುಸುಕಿನ ಗುದ್ದಾಟ ಶುರುವಾಗಿರುವಂತದ್ದು. ಆದ್ರೆ ಸೊ ಇದೇ ವಿಚಾರ ಈಗ ಹೈಕಮಾಂಡ್ ನಾಯಕರ ಒಂದು ಕೆಂಗಣಿಯು ಕೂಡ ಗುರಿಯಾಗಿರತಕ್ಕಂಥದ್ದು. ಯಡಿಯೂರಪ್ಪನವರ ಮೇಲೆ ಹೈಕಮಾಂಡ್ ನಾಯಕರು ವಿಶ್ವಾಸ ಕಳೆದುಕೊಳ್ಳುತ್ತಿದ್ದಾರೆ ಅನ್ನುವಂತ ಅನುಮಾನಗಳು ವ್ಯಕ್ತ ಆಗ್ತಾ ಇದಾವೆ. ಯಾಕೆಂದ್ರೆ ರಾಜಕಾರಣದ ವಿಚಾರವನ್ನ ಬಹುತೇಕ ಇತ್ತೀಚಿನ ದಿನಗಳಲ್ಲಿ ಸಂತೋಷ್ ಅವರ ಮೂಲಕವೇ ಎಲ್ಲ ಮಾಹಿತಿಯನ್ನ ಪಡೆದುಕೊಳ್ಳುತ್ತಿದ್ದಾರೆ ಅನ್ನುವಂತ ಮಾಹಿತಿ ಲಭ್ಯ ಆಗ್ತಾ ಇದೆ. ಆದ್ರೆ ಈಗ ಇವತ್ತು ಯಡಿಯೂರಪ್ಪನವರು ಅಮಿತ್ ಶಾ ಅವರ ಭೇಟಿ ಕೂಡ ಮಾಡ್ತಾ ಇದ್ದಾರೆ. ರಾಜ್ಯದಲ್ಲಿ 28 ಕ್ಷೇತ್ರಗಳ ಚುನಾವಣೆ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡುವಂತ ವಿಚಾರ ಸಂಬಂಧಕ್ಕೆ ಇವತ್ತು ದೆಹಲಿಯಲ್ಲಿ ಸಮಾಲೋಚನೆ ನಡೆಸುವಂತ ಸಂದರ್ಭದಲ್ಲಿ ಈ ಬೆಳವಣಿಗೆಗಳು ಕೂಡ ಯಾವ ಮಟ್ಟಕ್ಕೆ ಪಕ್ಷದಲ್ಲಿ ಚರ್ಚೆ ಆಗುತ್ತೆ, ಮತ್ತೆ ಹೈಕಮಾಂಡ್ ನಾಯಕರು ಯಡಿಯೂರಪ್ಪನವರಿಗೆ ಏನಾದರೂ ಸೂಚನೆಗಳನ್ನು ಕೊಡ್ತಾರ ಅನ್ನುವಂಥದ್ದು ತೀವ್ರ ಕುತೂಹಲವನ್ನು ಕೇಳಿಸ್ತಾ ಇದೆ ಪೃಥ್ವಿರಾಜ್. ಸರ್ ರಮೇಶ್, ಇಲ್ಲಿ ಪ್ರಮುಖವಾಗಿ ನೋಡ್ತಾ ಇದ್ವಿ ಬಿ ಎಲ್ ಸಂತೋಷ್ ಅವರಿಗೆ ಮಣೆ ಹಾಕಲಾಗಿದೆ ಅನ್ನೋದು ಕೂಡ. ಆದರೆ ಜನರನ್ನ ಸೆಳೆಯುವ ನಿಟ್ಟಿನಲ್ಲಿ ಯಡಿಯೂರಪ್ಪನವರಿಗೆ ಕಂಪೇರ್ ಮಾಡೋದಕ್ಕೆ ಆಗೋದಿಲ್ಲ. ಸೊ ಹೀಗಾಗಿ ಯಡಿಯೂರಪ್ಪನವರನ್ನ ಅಷ್ಟು ಈಸಿಯಾಗಿ ಸೈಡ್ ಲೈನ್ ಮಾಡೋಕ್ಕಾಗುತ್ತಾ ಹೈಕಮಾಂಡ್? ಪೃಥ್ವಿರಾಜ್, ಖಂಡಿತ ಅದು ಸಾಧ್ಯವಿಲ್ಲದ ಮಾತು. ಯಾಕೆಂದ್ರೆ ರಾಜ್ಯದಲ್ಲಿ ಬಿಜೆಪಿಗೆ ಇರತಕ್ಕಂಥ ಒಬ್ಬರೇ ಒಬ್ಬ ಮಾಸ್ ಲೀಡರ್ ಅದು ಯಡಿಯೂರಪ್ಪನವರು. ಸೊ ಆ ಹಿನ್ನೆಲೆಯಲ್ಲಿ ಚುನಾವಣೆಯಲ್ಲಿ ಯಡಿಯೂರಪ್ಪನವರ ಸಾರಥ್ಯದಲ್ಲಿನೇ ಚುನಾವಣೆ ನಡೆಸಬೇಕು ಅನ್ನುವಂಥದ್ದು ಹೈಕಮಾಂಡ್ ನಾಯಕರ ತೀರ್ಮಾನ ಕೂಡ. ಅದರಲ್ಲಿ ಯಾವುದೇ ರೀತಿಯ ಭಿನ್ನಾಭಿಪ್ರಾಯಗಳಿಲ್ಲ. ಆದರೆ ಪಕ್ಷದ ಒಳಗಿನ ಈ ತಾಕಲಾಟಗಳು ಅಥವಾ ಏನು ಭಿನ್ನಮತಗಳು ಅಥವಾ ಏನು ವೈಮನಸ್ಸುಗಳಿದಾವೋ, ಸೊ ಅವುಗಳನ್ನು ಸರಿಪಡಿಸುವಂಥ ಕೆಲಸವನ್ನು ಅಥವಾ ಅವು ಎಲ್ಲರೂ ಕೂಡ ವಿಶ್ವಾಸಕ್ಕೆ ತೆಗೆದುಕೊಳ್ಳುವ ನಿಟ್ಟಿನಲ್ಲಿ ಯಡಿಯೂರಪ್ಪನವರು ಸೋತಿದ್ದಾರೆ ಅನ್ನುವಂಥ ಆರೋಪಗಳಿರತಕ್ಕಂಥದ್ದು ಅದಕ್ಕೆ ಪೂರಕವಾಗಿವೆ. ಬಿ ಎಲ್ ಸಂತೋಷ್ ಅವರು ಈಗಾಗಲೇ ಯಡಿಯೂರಪ್ಪನವರ ವಿರುದ್ಧವಾಗಿ ಹೈಕಮಾಂಡ್ ನಾಯಕರಿಗೂ ಕೂಡ ಈಗಾಗಲೇ ದೂರನ್ನು ಕೊಟ್ಟಿದ್ದಾರೆ. ಸೊ ಆ ಹಿನ್ನೆಲೆಯಲ್ಲಿ ಜೊತೆಗೆ ಬೆಂಗಳೂರು ದಕ್ಷಿಣ ಕ್ಷೇತ್ರದಲ್ಲಿ ತೇಜಸ್ವಿನೇ ಅನಂತಕುಮಾರ್ ಅವರನ್ನ ಕಣಕ್ಕಿಳಿಸಬೇಕು ಅನ್ನುವಂಥ ವಿಚಾರ ಏನಿದೆ, ಸೊ ಅದರ ಪರವಾಗಿ ಸಂತೋಷ್ ಅವರು ಬ್ಯಾಟಿಂಗ್ ಮಾಡ್ತಾ ಇರುವಂಥದ್ದು. ಅನಂತಕುಮಾರ್ ಅವರು ಕೇಂದ್ರದ ಸಚಿವರಾಗಿದ್ದಂಥವರು, ಜೊತೆಗೆ ಹೈಕಮಾಂಡ್ ನಾಯಕ ಬಹುತೇಕ ನಾಯಕರ ಜೊತೆಯಲ್ಲಿ ಆತ್ಮೀಯತೆಯನ್ನು ಹೊಂದಿದ್ದಂಥವರು, ಪಿಯೂಷ್ ಗೋಯಲ್ ಆದಿಯಾಗಿ ಬಹಳಷ್ಟು ನಾಯಕರು ಅವರನ್ನು ಹತ್ತಿರದಿಂದ ಬಲ್ಲಂಥವರು. ಸೊ ಆ ಹಿನ್ನೆಲೆಯಲ್ಲಿ ಅನಂತಕುಮಾರ್ ಅವರ ಚಾರ್ಮನ್ನ ಹಾಗೆ ಉಳಿಸ್ಕೊಳ್ಬೇಕು ಈ ಚುನಾವಣೆಯಲ್ಲಿ. ಆ ಕ್ಷೇತ್ರವು ಕೂಡ ಅಂದ್ರೆ ರಾಜ್ಯದಲ್ಲಿ ಏನು 22 ಸ್ಥಾನಗಳನ್ನು ಗೆಲ್ಲಬೇಕು ಅನ್ನುವಂಥ ಏನು ಉದ್ದೇಶ ಬಿಜೆಪಿ ಎದ್ದಿದೆ. ಅದರಲ್ಲಿ ಪ್ರಮುಖವಾಗಿ ಬೆಂಗಳೂರು ದಕ್ಷಿಣ ಕ್ಷೇತ್ರ ಕೂಡ ಬಿಜೆಪಿ ಪಾಲಾಗಬೇಕು, ಅದು ಬಿಜೆಪಿಯ ಕ್ಷೇತ್ರ. ಸೊ ಆ ಹಿನ್ನೆಲೆಯಲ್ಲಿ ಅದನ್ನು ಯಾವುದೇ ಕಾರಣಕ್ಕೂ ಕೂಡ ಬಿಟ್ಟುಕೊಡುವಂಥ ಪ್ರಮೇಯ ಇಲ್ಲ. ಅನಂತಕುಮಾರ್ ಅವರ ಪತ್ನಿ ತೇಜಸ್ವಿನಿ ಅನಂತಕುಮಾರ್ ಅವರಿಗೆ ಟಿಕೆಟ್ ಅನ್ನು ಕೊಟ್ಟರೆ ಅದು ಬಿಜೆಪಿಯ ಪಾಲಾಗುತ್ತೆ. ಒಂದು ವೇಳೆ ಅದು ಬೇರೆಯವರ ಪಾಲಾದ್ರೆ, ಅಂದ್ರೆ ಬೇರೆಯವರಿಗೆ ಟಿಕೆಟ್ ಕೊಟ್ಟಿದ್ದೆ ಆದ್ರೆ ಬೇರೆ ಪಕ್ಷಗಳಲ್ಲಿ ಅಲ್ಲಿ ಗೆಲ್ಲುವಂತ ಸಾಧ್ಯತೆ ಇದೆ ಅನ್ನುವಂಥದ್ದು ಸಂತೋಷ್ ಅವರ ವಾದ. ಆದ್ರೆ ಯಡಿಯೂರಪ್ಪನವರು ಬೇರೆ ಯಾರನ್ನೇ ನಿಂತು ನಿಲ್ಲಿಸಿದ್ರು ಕೂಡ ಗೆಲ್ಲಿಸಿಕೊಂಡು ಬರುವಂತ ಶಕ್ತಿ ಬಿಜೆಪಿಗೆ ಇದೆ ಅನ್ನುವಂಥ ವಾದವನ್ನು ಮಾಡುತ್ತಿದ್ದಾರೆ. ಆದ್ರೆ ಎಲ್ಲ ನಡುವೆ ಯಾರಿಗೆ ಟಿಕೆಟ್ ಕೊಡುತ್ತೆ ಸಿಗುತ್ತೆ ಅಥವಾ ಇಲ್ಲಿ ಯಡಿಯೂರಪ್ಪನವರು ವರ್ಚಸ್ಸು ಪಕ್ಷದಲ್ಲಿ ಮತ್ತಷ್ಟು ಕುಂದುತ್ತಾ ಅನ್ನುವಂಥದ್ದು ಕೂಡ ಒಂದು ಪ್ರಶ್ನೆಯಾಗಿ ಉಳಿದಿದೆ. ಓಕೆ ರಮೇಶ್ ಇರಜಂಬರು, ಮತ್ತಷ್ಟು ಮಾಹಿತಿಯನ್ನ ಪಡ್ಕೊಳ್ತೀನಿ. ಎಸ್ ವೀಕ್ಷಕರೇ, ನೋಡ್ತಾ ಇದೀವಿ ಇಲ್ಲಿ ಪ್ರಮುಖವಾಗಿ ಮೊದಲ ಅಂದ್ರೆ ಬಿಜೆಪಿಯಲ್ಲಿ ಇಬ್ಬರು ನಾಯಕರನ್ನ ಟಾರ್ಗೆಟ್ ಮಾಡಲಾಗಿದೆ, ಅದು ಬಿ ಎಸ್ ವೈ. ಮತ್ತೊಬ್ರು ಯಾರು?